ಒಮ್ಮೆ ಒಂದು ದಟ್ಟ ಅರಣ್ಯದಲ್ಲಿ ಸಿಂಹಾಸನದಂತಿರುವ ಹುಲಿ ಶೂರ ವಾಸಿಸುತ್ತಿತ್ತು. ಅದು ಅರಣ್ಯದ ರಾಜ ಎಂದು ಎಲ್ಲಾ ಪ್ರಾಣಿಗಳು ಭಯದಿಂದ ಬದುಕುತ್ತಿದ್ದರು. ಆದರೆ ಶೂರ ಹುಲಿ ಕೇವಲ ಬಲಿಷ್ಠನಷ್ಟೇ ಅಲ್ಲ, ಬುದ್ಧಿವಂತನೂ ಆಗಿದ್ದ. ಒಂದು ದಿನ ಅರಣ್ಯದಲ್ಲಿ ದೊಡ್ಡ ಬರ ಬಂತು. ನದಿಗಳು ಒಣಗಿ ಹೋಗಿದವು. ಪ್ರಾಣಿಗಳು ನೀರಿಲ್ಲದೆ ತೊಂದರೆ ಪಡುತ್ತಿದ್ದವು. ಆ ವೇಳೆಗೆ ಶೂರಹುಲಿ ತನ್ನ ಶಕ್ತಿಯನ್ನು ಉಪಯೋಗಿಸಿ ಬೆಟ್ಟದ ಕೆಳಗೆ ಹೊಸ ತೊರೆಯನ್ನು ತೋಡಿಸಿತು. ಆ ನೀರು ಎಲ್ಲಾ ಪ್ರಾಣಿಗಳಿಗೂ ಉಪಯೋಗವಾಯಿತು. ಹುಲಿಯ ಈ ದಯೆಯ ಕೆಲಸದಿಂದ ಎಲ್ಲರೂ ಅದನ್ನು ಗೌರವದಿಂದ ನೋಡಲು ಪ್ರಾರಂಭಿಸಿದರು. ಬಲವಂತನೇ ಆಗಿರುವವನು ಎಲ್ಲರಿಗೂ ಸಹಾಯ ಮಾಡಿದರೆ ನಿಜವಾದ ರಾಜ ಎಂಬುದನ್ನು ಅರಣ್ಯ ಪ್ರಾಣಿಗಳು ಅರ್ಥಮಾಡಿಕೊಂಡವು. ಅದರ ನಂತರ ಶೂರಹುಲಿ ಕೇವಲ ರಾಜ ಅಲ್ಲ, ದಯೆಯ ರಾಜ ಎನ್ನಲಾಯಿತು.